ಸಿಹಿ ಹಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ ಕಲ್ಯಾಣಿ ನನ್ನ ಕಾಫಿ ನಂಗೂ ಕಲ್ಯಾಣಿ ತಂದೆ ತಂದೆ ಹಲೋ ಹಾಂ ಪರಮೇಶ್ವರ್ ಹೇಳಿ ಹೌದಾ ಯಾವಾಗ ಸ್ವಲ್ಪ ಹೊತ್ತು ಮುಂಚೆನಾ ಟಿವಿಲಿ ಬರ್ತಿದೀಯಾ ಓಕೆ ಓಕೆ ನೋಡ್ತೀನಿ ಏನಾಯ್ತು ಮಧು ನಿವೇದಿತನ ಪೊಲೀಸರು ಅರೆಸ್ಟ್ ಮಾಡಿದರಂತೆ ಮುಖ್ಯಮಂತ್ರಿಗಳ ಕೊಲೆ ಕೇಸಲ್ಲಿ ಅರೆಸ್ಟ್ ಮಾಡಿರೋ ವಿಚಾರ ಟಿವಿಲಿ ಬರ್ತಿದೆ ಅಂತೆ ಬನ್ನಿ ನೋಡೋಣ ನಮಸ್ಕಾರ ಮುಖ್ಯಾಂಶಗಳು ಮುಖ್ಯಮಂತ್ರಿಗಳ ಕೊಲೆ ಪ್ರಕರಣ ರಾಜಾನಂದ ಸ್ವಾಮಿಯವರ ಕೊಲೆ ಪ್ರಕರಣದಲ್ಲಿ ಅವರ ಸೊಸೆ ನಿವೇದಿತಾ ದೇವಸಾಗರ ಬಂಧನ ಇದೀಗ ವಾರ್ತೆಗಳ ವಿವರ ದಿವಂಗತ ಮುಖ್ಯಮಂತ್ರಿ ರಾಜಾನಂದ ಸ್ವಾಮಿಯವರ ಸೊಸೆ ನಿವೇದಿತಾ ದೇವಸಾಗರ ಅವರನ್ನು ರಾಜಾನಂದ ಸ್ವಾಮಿಯವರ ಕೊಲೆ ಆರೋಪದಲ್ಲಿ ಬಂಧಿಸಲಾಗಿದೆ ನಿವೇದಿತಾ ದೇವಸಾಗರ ಅವರ ಜೊತೆ ಮತ್ತಷ್ಟು ಆರೋಪಿಗಳನ್ನು ಬಂಧಿಸಲಾಗಿದ್ದು ಅವರಲ್ಲಿ ರೈತ ನಾಯಕಿ ನಿರ್ಮಲಾ ಕೊಂಡಹಳ್ಳಿ ಹನುಮಂತಪ್ಪ ಹಾಗೂ ದಿವಾಕರ ಮೂರ್ತಿ ಮತ್ತಿತರರಿದ್ದಾರೆ ರಾಜ್ಯದ ಉಪಮುಖ್ಯಮಂತ್ರಿ ದೇವಾನಂದ ಸ್ವಾಮಿಯವರು ಈ ವಿಚಾರದಲ್ಲಿ ಪ್ರತಿಕ್ರಿಯಿಸಲು ನಿರಾಕರಿಸಿದ್ದಾರೆ ಇಂದು ಸಂಜೆ ನಡೆದ ಅಪಘಾತದಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ ಇದೇನ್ ಮದು ಇದು ಮೊದಲು ನಮ್ಮ ಶಮ್ಮಿನ ಅರೆಸ್ಟ್ ಮಾಡಿದ್ರು ಈಗ ನೋಡಿದ್ರೆ ನಿವೇದಿತಾ ನಿರ್ಮಲನ ಅರೆಸ್ಟ್ ಮಾಡಿದ್ದಾರೆ ಯಾಕೆ ಹೀಗೆ ಬರಿ ಇನ್ನೋಸೆಂಟ್ ಹೆಣ್ಮಕ್ಕಳನ್ನ ಅರೆಸ್ಟ್ ಮಾಡ್ತಿದ್ದಾರೆ ಇವರು ಪಾಪ ನಿವೇದಿತಾ ಸ್ವಲ್ಪ ಜೋರ್ ಅಷ್ಟೇ ನ್ಯಾಯ ತತ್ವ ಅಂತ ಮಾತಾಡ್ತಾಳೆ ಆದರೆ ಕೊಲೆ ಮಾಡುವಂಥ ಹುಡುಗಿ ಅಲ್ಲ ನಮ್ಮ ಶರ್ಮಿಳಾ ಏನು ಕೊಲೆ ಮಾಡುವಂಥ ಹುಡುಗಿನ ಅವಳನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಹೋಗಿಲ್ವಾ ಕೆಲವು ಪೊಲೀಸ್ನವರು ಈ ರೀತಿ ಸುಳ್ಳು ಕೇಸಸ್ ಹಾಕೋದ್ರಲ್ಲಿ ಎತ್ತಿದ ಕೈ ಈ ಚಡಾಣಿ ಅದಕ್ಕೆ ಫೇಮಸ್ ಎರಡು ಸಾರಿ ಇಂಥ ಕೆಲಸ ಮಾಡೋಕೆ ಹೋಗಿ ಸಸ್ಪೆಂಡ್ ಆಗಿದ್ದ ಶಿವಕೃಷ್ಣ ದೇಸಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಈಗ ಬೆಂಗ ಬೇರೆ ಮುಖ್ಯಮಂತ್ರಿ ಬೆಂಗ ಸಪೋರ್ಟ್ ಬೇರೆ ಇದೆ ಅಣ್ಣ ಶಾರದತ್ತೆ ಮನೆಗೆ ಫೋನ್ ಮಾಡ್ಕೊಡ್ತೀಯಾ ಅವ್ರಿಗೆ ಸ್ವಲ್ಪ ಧೈರ್ಯ ಹೇಳೋಣ ಪಾಪ ತುಂಬ ಗಾಬರಿ ಆಗಿಬಿಟ್ಟಿರ್ತಾರೆ ಯಾರು ರಿಸೀವ್ ಮಾಡ್ತಾ ಇಲ್ಲ ಪಾಪ ಎಲ್ಲಿ ಹೋಗಿರ್ತಾರೋ ಏನೋ ಗಾಬರಿ ಆಗಿರ್ತಾರೆ ಇದು ಯಾರ್ದೋ ಕೈವಾಡ ಅನಿಸ್ತಿದೆ ಏನೋ ಪಿತೂರಿ ನಡೀತಿದೆ ಏನೇ ಪಿತೂರಿ ಇರ್ಬೋದಮ್ಮ ಆದರೆ ಉಪಮುಖ್ಯಮಂತ್ರಿಯಾಗಿದ್ದು ದೇವಾನಂದ್ಗೆ ನಿವೇದಿತ ಅರೆಸ್ಟ್ ಆಗೋದನ್ನ ತಡೆಯೋ ಶಕ್ತಿ ಇತ್ತು ಅಂದ್ರೆ ಏನರ್ಥ ಹೌದು ಕಲ್ಯಾಣಿ ದೇವಾನಂದ್ ಅವ್ರ ಕೈಲೇ ಗೃಹ ಖಾತೆ ಇರೋದು ನಿವೇದಿತ ದೇವಾನಂದ್ ಅವ್ರ ಹೆಂಡತಿ ಅಂಥವ್ರನ್ನ ಅರೆಸ್ಟ್ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಚೀಫ್ ಮಿನಿಸ್ಟರ್ಗೆ ಹೋಮ್ ಮಿನಿಸ್ಟರ್ಗೆ ಹೇಳಿ ಅವ್ರ ಪರ್ಮಿಷನ್ ತಗೊಂಡು ಅರೆಸ್ಟ್ ಮಾಡ್ತಾರೆ ಹೌದು ದೇವಾನಂದ್ ಸ್ವಾಮಿ ಅವ್ರಿಗೆ ವಿಚಾರ ಗೊತ್ತಿರಲೇಬೇಕು ನನ್ನ ಕ್ಲಾಸ್ಮೇಟು ಧೀರಜ್ ಸಾರಂಗಿ ಅಂತ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ನಲ್ಲಿದ್ದಾರೆ ಇವತ್ತು ಬೆಳಿಗ್ಗೆ ಡಿ ಜಿ ಪಿ ಅವರು ಚೀಫ್ ಮಿನಿಸ್ಟರ್ ಬಿಂಗ ಸಂದೀಪ್ ಚಡಾನಿ ಮತ್ತು ದೇವಾನಂದ್ ಸ್ವಾಮಿಯವರು ಮೀಟಿಂಗ್ ಮಾಡಿದ್ರಂತೆ ದೇವಾನಂದ್ ಸ್ವಾಮಿಯವರು ಒಪ್ಪಿಗೆ ಕೊಟ್ಟಿದ್ದಾರೆ ಅಲ್ಲ ಮಧು ಈ ದೇವಾನಂದಿಗೆ ಮನಸ್ಸಾದರೂ ಹೇಗೆ ಬಂತು ತನ್ನ ಹೆಂಡ್ತಿನ ಅರೆಸ್ಟ್ ಮಾಡಿಸೋದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರಲ್ಲ ಈ ದೇವಾನಂದ್ ಸ್ವಾಮಿಯವರು ರಾಜಕೀಯಕ್ಕೆ ಸೇರಿದ ತಕ್ಷಣ ಬದಲಾಗ್ಬಿಟ್ಟಿದ್ದಾರೆ ಅನಿಸುತ್ತೆ ಆ ಬಿಂಗ ಕ್ಯಾಬಿನೆಟ್ಟಲ್ಲಿ ಉಪಮುಖ್ಯಮಂತ್ರಿ ಆಗೋದು ನಿವೇದಿತಾಗಿ ಇಷ್ಟ ಇರಲಿಲ್ಲ ಹೆಸರು ಕೆಡಿಸ್ಕೋತೀಯ ಬೇಡ ಅಂತ ಅಂದ್ರಂತೆ ಆದರೆ ದೇವಾನಂದ್ ನಿವೇದಿತ ಮಾತನ್ನ ಕೇಳಿಲ್ಲ ಅವರಿಬ್ಬರ ಮಧ್ಯೆ ಜಗಳನೂ ಆಯ್ತಂತೆ ಹಾಗಾದರೆ ನಿವೇದಿತನ ಗೊತ್ತಿತ್ತ ತನ್ನ ಗಂಡನೇ ತನ್ನನ್ನು ಅರೆಸ್ಟ್ ಮಾಡೋದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಇಲ್ಲ ಅದೆಲ್ಲ ಅಫಿಷಿಯಲ್ ಸೀಕ್ರೆಟ್ಸ್ ದೇವಾನಂದ್ ಅವರು ನಿವೇದಿತ ಹತ್ರ ಹೇಳಿರಲ್ಲ ಅನ್ಸುತ್ತೆ ಎಷ್ಟು ಕ್ರೌರ್ಯ ಇರಬೇಕು ಆ ದೇವಾನಂದನ ಮನಸ್ಸಲ್ಲಿ ಪಾಪ ನಮ್ಮ ನಿವೇದಿತ ಮಗು ಥರ ಅವಳು ಗೊತ್ತಿಲ್ಲದೆ ಅವಳನ್ನ ಅರೆಸ್ಟ್ ಮಾಡಿಸ್ಬಿಟ್ಟಿದ್ದಾರಲ್ಲ ಈ ದೇವಾನಂದ್ ಅವರು ಅಲ್ಲ
ಯಾಕೆಲ್ಲರೂ ಈ ರೀತಿ ರಿಯಾಕ್ಟ್ ಮಾಡ್ತಿದ್ದೀರಾ? ಒಂದೇ ಸಮನೆ ದೇವಾನಂದ್ ಯಾಕೆ ಬೈತಾ ಇದ್ದೀರಾ ನೀವು? ಮತ್ತಿನ್ನೇನು ಮಾಡಬೇಕು? ಅವ್ರು ಮಾಡಿರೋ ಕೆಲಸಕ್ಕೆ ಕರೆದು ಹೂವಿನ ಹಾರ ಹಾಕಿ ಸನ್ಮಾನ ಮಾಡಬೇಕಾ? ಅಮ್ಮ, ನಿವೇದಿತ ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ದೇವಾನಂದ್ ಒಪ್ಪಿಗೆ ಕೊಟ್ಟಿರ್ಬೋದು. ಆದರೆ ಹಾಗೆ ಒಪ್ಪಿಗೆ ಕೊಡೋಕೆ ಮುಂಚೆ ಅವ್ರ ಮನಸ್ಸಿಗೆ ಎಷ್ಟು ನೋವಾಗಿರುತ್ತೆ ಯೋಚನೆ ಮಾಡಿ. ಅವ್ರಿಗೆ ಬೇರೆ ದಾರಿ ಇರಲ್ಲಮ್ಮ. ದೇವಾನಂದ್ ಅವರು ಈಗ ಉಪಮುಖ್ಯಮಂತ್ರಿ, ಜೊತೆಗೆ ಹೋಮ್ ಮಿನಿಸ್ಟರ್ ಬೇರೆ. ಅವರು ಅವ್ರ ಡ್ಯೂಟಿ ಮಾಡಿದ್ದಾರೆ. ನಿವೇದಿತನ ಅರೆಸ್ಟ್ ಮಾಡೋದಕ್ಕೆ ಸುಮ್ಮನೆ ಒಪ್ಪಿಗೆ ಕೊಟ್ಟಿರಲ್ಲಮ್ಮ. ನಿವೇದಿತ ವಿರುದ್ಧ ಸಾಕ್ಷಿಗಳಿದೆಯಂತೆ. ಅದನ್ನೆಲ್ಲ ಡಿ ಜಿ ಪಿ ಅವರು ಸಿ ಎಮ್ಮು ದೇವಾನಂದ್ ಅವ್ರ ಮುಂದೆ ಇಟ್ಟಾಗ ದೇವಾನಂದ್ ಅವರು ಅರೆಸ್ಟ್ ಮಾಡಬೇಡಿ ಅಂತ ಹೇಳೋಕ್ಕಾಗಲ್ಲ, ಒಪ್ಪಿಗೆ ಕೊಡಲೇಬೇಕಾಗತ್ತೆ. ನಿವೇದಿತ ವಿರುದ್ಧ ಸಾಕ್ಷಿಗಳಿರ್ಬೋದು, ಆದರೆ ಆ ಸಾಕ್ಷಿಗಳು ಸುಳ್ಳು ಅಂತ ನಮ್ಮಂಥವ್ರಿಗೆ ಗೊತ್ತಾಗುತ್ತೆ. ನಿವೇದಿತ ಇನ್ನೊಬ್ಬರನ್ನ ಕೊಲೆ ಮಾಡುವಂಥ ಹೆಣ್ಮಗಳಲ್ಲ. ಅಲ್ಲ, ಅವಳು ತಪ್ಪು ಮಾಡಿದಾಳೋ ಇಲ್ವೋ ಅಂತ ಅವಳು ಗಂಡನ ಮನಸ್ಸಿಗೆ ಗೊತ್ತಾಗೋದು ಬೇಡವಾ? ಅಮ್ಮ, ನಾವೆಷ್ಟೇ ವಾದ ಮಾಡ್ಬೋದು, ಆದರೆ ಅಲ್ಲಿ ಸಾಕ್ಷಿಗಳು ಮುಖ್ಯ. ನನ್ನ ಹೆಂಡತಿ ಒಳ್ಳೆಯವಳು, ಅಂಥವಳೆಲ್ಲ ಅರೆಸ್ಟ್ ಮಾಡಬೇಡಿ ಅಂತ ಹೇಳೋಕ್ಕಾಗತ್ತಮ್ಮ. ಸಾಕ್ಷಿಗಳು ಸುಳ್ಳು ಅಂತ ಗೊತ್ತಾದ ಮೇಲೆ ನ್ಯಾಯಾಲಯ ಬಿಡುಗಡೆ ಮಾಡುತ್ತೆ. ಅದೇನೇ ಇರ್ಬೋದು, ದೇವಾನಂದ್ ನಿವೇದಿತನ್ನ ಅರೆಸ್ಟ್ ಮಾಡಿಸ್ಬಾರ್ದಾಗಿತ್ತು. ಅಲ್ಲ ಮಧು, ಇದರಿಂದ ಅವರಿಬ್ರು ಸಂಬಂಧ ಕೆಡೋದಿಲ್ವಾ? ಕೆಡುತ್ತೋ ಇಲ್ವೋ ಗೊತ್ತಿಲ್ಲ, ಅದರ ಮುಂದೆ ಅವರಿಬ್ರು ಸಂಬಂಧ ನಾರ್ಮಲ್ ಆಗಿರಲ್ಲ. ಮತ್ತೆ ನಿವೇದಿತ ಗತಿ? ಈಗ ನಿವೇದಿತ ಮುಂದೆ ಇರೋ ದಾರಿ ಅಂದರೆ ಏನು ಬರುತ್ತೋ ಅದನ್ನು ಫೇಸ್ ಮಾಡೋದು, ಅದೊಂದೇ ದಾರಿ. ಛೇ, ಪಾಪ ನಿವೇದಿತ. ಶಾರದಮ್ಮ ನಮಸ್ಕಾರ. ಕೂತ್ಕೊಳ್ಳಿ ಮೇಷ್ಟ್ರೆ, ಕೂತ್ಕೊಳ್ಳಿ. ಹೇಗಿದ್ದೀರಾ? ಶಾರದಮ್ಮ, ಯಾಕೆ ಅಳ್ತಾ ಇದ್ದೀರಾ? ಏನಾಯಿತು? ಸ್ವಲ್ಪ ಹೊತ್ತಿಗೆ ಮುಂಚೆ ನಮ್ಮ ನಿವೇದಿತನ ಪೊಲೀಸ್ನವ್ರು ಅರೆಸ್ಟ್ ಮಾಡಿ ಕರ್ಕೊಂಡು ಹೊರಟೋದ್ರು. ಏನು, ಪೊಲೀಸ್ನವರು ನಿವೇದಿತನ ಅರೆಸ್ಟ್ ಮಾಡಿದ್ರ? ಯಾಕೆ? ಮುಖ್ಯಮಂತ್ರಿಗಳ ಕೊಲೆ ಆರೋಪದಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಏನು? ನಮಗೆ ತುಂಬ ಗಾಬರಿ ಆಗಿಬಿಟ್ಟಿದೆ. ಅಲ್ಲ, ನಿವೇದಿತನ ಯಾಕೆ ಅರೆಸ್ಟ್ ಮಾಡಿದ್ರು? ಅವಳದೇ ತಪ್ಪಿದೆ ಇದರಲ್ಲಿ? ಇಲ್ಲ, ನಮಗೂ ಯಾಕೆ ಅಂತ ಗೊತ್ತಾಗಲಿಲ್ಲ, ಅದಕ್ಕೆ ತಕ್ಷಣ ಇಲ್ಲಿಗೆ ಬಂದ್ವಿ. ದೇವಾನಂದ್ ಅವರು ಇಲ್ವಾ ಮೇಡಮ್? ಇಲ್ಲ, ಹೊರಗೆ ಹೋಗಿದ್ದಾನೆ. ನಮ್ಮ ದೇವುಗೆ ವಿಚಾರ ಗೊತ್ತಿಲ್ಲ ಅನ್ಸುತ್ತೆ. ಗೊತ್ತಿದ್ರೆ ಇಷ್ಟರಲ್ಲಿ ಆಗಲೇ ನಿವೇದಿತನ ಬಿಡಿಸೋ ಏರ್ಪಾಟ್ ಮಾಡ್ತಾ ಇದ್ದ. ನೀವೇನೂ ಯೋಚನೆ ಮಾಡಬೇಡಿ, ದೇವು ಇನ್ನೇನು ಬಂದ್ಬಿಡ್ತಾನೆ. ಅವನು ಬಂದ ಕೂಡಲೇ ನಿವೇದಿತನ ಬಿಡಿಸೋ ಏರ್ಪಾಟ್ ಮಾಡೋಣ. ಇಲ್ಲ ಮೇಡಮ್, ನಿಮಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ನಿವೇದಿತನ ಅರೆಸ್ಟ್ ಮಾಡೋಕ್ಕೆ ಆರ್ಡರ್ ಕೊಟ್ಟಿರೋದೆ ದೇವಾನಂದ್ ಅಂತೆ. ಹೋಮ್ ಮಿನಿಸ್ಟರ್ ಆಗಿ ಈ ಕ್ರಮಕ್ಕೆ ಅವರು ಒಪ್ಪಿಗೆ ಕೊಟ್ಟಿದ್ದಾರೆ ಮೇಡಮ್. ಏನು, ನಿವೇದಿತನ ಅರೆಸ್ಟ್ ಮಾಡೋ ಒಪ್ಪಿಗೆ ಕೊಟ್ಟಿರೋದು ನಮ್ಮ ದೇವುನ? ಹೌದು ಮೇಡಮ್, ಅವ್ರ ಒಪ್ಪಿಗೆ ತಗೊಂಡೆ ಪೊಲೀಸ್ನವರು ನಿವೇದಿತನ ಅರೆಸ್ಟ್ ಮಾಡಿರೋದು. ಖಂಡಿತ ಇಲ್ಲ, ದೇವು ಹಾಗೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಗೆ ಯಾರು ಹೇಳಿದ ಹಾಗಂತ? ನಿವೇದಿತನ ಅರೆಸ್ಟ್ ಮಾಡೋಕೆ ಬಂದು ಪೊಲೀಸ್ನವರೇ ಹೇಳಿದ್ರು ಮೇಡಮ್. ನೀವು ದೇವಕ್ಕೆ ಫೋನ್ ಮಾಡಬೇಕಿತ್ತು. ದೇವಾನಂದ್ ಅವ್ರಿಗೆ ನಾನೇ ಫೋನ್ ಮಾಡೋಕ್ಕೆ ನೋಡಿದೆ, ಆದರೆ ಅರೆಸ್ಟ್ ಮಾಡೋಕೆ ಬಂದು ಪೊಲೀಸ್ನವರು ದೇವಾನಂದ್ ಅವರೇ ಆರ್ಡ್ರ್ ಕೊಟ್ಟಿದ್ದು ಅಂತಂದರು. ಪಾಪ, ಅವಳ ಮನಸ್ಸಿಗೆ ತುಂಬ ನೋವಾಗಿ ಹೋಯ್ತು, ಅದಕ್ಕೆ ಏನು ಮಾತಾಡಿದೆ ಪೊಲೀಸ್ನವ್ರ ಜೊತೆ ಹೊರಟೋದ್ಲು. ಇನ್ನೊಂದು 15 ನಿಮಿಷ ಮೀಟಿಂಗ್ ಮುಗಿಸ್ಬಿಡೋಣ, ಉಳಿದ ಕೆಲಸ ಆಮೇಲೆ. ಓಹ್, ಯಾವಾಗ ಬಂದ್ರಿ? ಇತ್ತಾನೆ ಬಂದ್ವಪ್ಪ. ಓಹ್, ನಮ್ಮೊಂದು ಅರ್ಜೆಂಟ್ ಮೀಟಿಂಗ್ ಇದೆ, ಮುಗಿಸ್ಲೇಬೇಕು. ನೀವು ಕೂತ್ಕೊಳ್ಳಿ, ಮೀಟಿಂಗ್ ವಿಷಯ ಆಮೇಲೆ ಇರಲಿ, ಬಾ ಕೂತ್ಕೋ. ಅಮ್ಮ ಹೇಳಿದ್ನಲ್ಲ, ವೇಟ್ ಮಾಡ್ತಾ ಇದ್ದಾರೆ, ಮೀಟಿಂಗ್ ಮುಗಿಸ್ಲೇಬೇಕು. ನಿಮಗೆ ನನ್ನ ಮೇಲೆ ಗೌರವ ಇದ್ದರೆ ಕೂತ್ಕೋ. ಗಿರೀಶ್ ಅವ್ರನ್ನೆಲ್ಲ ಮೇಲೆ ಕರ್ಕೊಂಡು ಹೋಗಿ ಬಂದೆ. ಕೂತ್ಕೊಳ್ಳಿ. Thank you.
ಹೇಳಿ ಅಮ್ಮ. ಇದೇನು ದೇವು ಇವ್ರು ಹೇಳ್ತಾ ಇರೋದು? ನಿವೇದಿತಾ ಅರೆಸ್ಟ್ ಆಗಿದ್ದಾಳಂತೆ. ಅವಳನ್ನ ಅರೆಸ್ಟ್ ಮಾಡೋದಕ್ಕೆ ನೀನೇ ಆರ್ಡರ್ ಮಾಡಿದ್ಯಂತೆ. ಹೇಳು ದೇವು, ಯಾಕೆ ಸುಮ್ಮನೆ ಇದ್ಯಾ? ಹೌದಮ್ಮ, ನಿವೇದಿತನ ಅರೆಸ್ಟ್ ಮಾಡೋದಕ್ಕೆ ನಾನೇ ಆರ್ಡರ್ ಮಾಡಿದ್ದು. ಯಾಕೆ ಹಾಗೆ ಮಾಡಿದೆ ದೇವು? ಯಾಕೆ ಹಾಗೆ ಮಾಡಿದ್ರಿ ದೇವಾನಂದ್? ನನ್ನ ಮಗಳಿಗೆ ಏನು ತಪ್ಪು ಮಾಡಿದಾಳೆ ಅಂತ ಅವಳನ್ನು ಅರೆಸ್ಟ್ ಮಾಡಿಸಿದ್ರಿ. ನಿಮಗೆ ಮನಸ್ಸಾದರೂ ಹೇಗೆ ಬಂತು? ಪೊಲೀಸ್ನವರು ಸುಳ್ಕೆ ಸಾಕಕ್ಕೆ ನೋಡ್ತಾ ಇದ್ದಾರೆ. ಆ ಈಶ್ವರ್ ನಾಯ್ಕಗೆ, ಚಡಾನಿಗೆ ನಮ್ಮ ನಿವೇದಿತನೂ ಕಂಡ್ರಾಗಲ್ಲ, ಚಿದಾನಂದನೂ ಕಂಡ್ರಾಗಲ್ಲ. ದಯವಿಟ್ಟು ಈ ಕೇಸ್ ಹಾಕ್ತಿರೋ ಹಾಗೆ ನೋಡ್ಕೊಳ್ಳಿ. ಅಮ್ಮ ದಯವಿಟ್ಟು ನನ್ನನ್ನು ಏನೂ ಕೇಳಬೇಡಿ. ನಾನು ನಿಮಗೆ ಏನನ್ನೂ ಹೇಳೋ ಪರಿಸ್ಥಿತಿ ಇಲ್ಲ. ಒಂದು ಮಾತ್ರ ಹೇಳಬಲ್ಲೆ, ನಾನು ನನ್ನ ಡ್ಯೂಟಿ ಮಾಡಿದ್ದೀನಿ ಅಷ್ಟೇ. ಏನು ದೇವು ನಿನ್ನ ಮಾತು? ಅವ್ರಿಗೆ ನಿವೇದಿತ ಅರೆಸ್ಟ್ ಆಗಿರೋ ಸಂಕಟ ಇದೆ, ಜೊತೆಗೆ ನೀನು ಮಾಡಿಸಿರೋದು ಅಂತ ಇನ್ನೂ ದುಃಖ ಇದೆ. ಸರಿಯಾಗಿ ಉತ್ತರ ಕೊಡೋಕ್ಕಾಗಲ್ವಾ ನಿಮಗೆ? ಯಾಕೆ ಉದ್ದಟತನದಿಂದ ಮಾತಾಡ್ತಾ ಇದೆಯಾ? ಅಮ್ಮ ನಾನು ಉದ್ದಟತನದಿಂದ ಮಾತಾಡ್ತಾ ಇಲ್ಲ. ಪ್ಲೀಸ್ ನನ್ನನ್ನು ಅರ್ಥ ಮಾಡ್ಕೊಳ್ಳಿ. ನಿವೇದಿತಾ ಮೇಲೆ ನನಗೂ ಪ್ರೀತಿ ಇದೆ, ಅವರು ನನ್ನ ಹೆಂಡತಿ. 2 ವರ್ಷ ಆಯಿತು ನಾವು ಸಂಸಾರ ಮಾಡ್ತಾ ಇದ್ದೀವಿ. ಕಾರಣಾಂತರಗಳಿಂದ ನಾನು ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಆರ್ಡರ್ ಕೊಡಲೇಬೇಕಾಯಿತು. ನಾನು ಒಂದು ವೇಳೆ ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಹೇಳದೇ ಇದ್ದಿದ್ರೆ ನನಗೂ ಮತ್ತು ಉಳಿದ ಭ್ರಷ್ಟ ಮಂತ್ರಿಗಳಿಗೂ ಯಾವುದೇ ವ್ಯತ್ಯಾಸನೇ ಇರ್ತಿರಲಿಲ್ಲ. ಅಮ್ಮ ನೀವು ನನ್ನ ಪರಿಸ್ಥಿತಿನೂ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಪ್ಲೀಸ್. ಏನಂಥ ಪರಿಸ್ಥಿತಿ? ಅಮ್ಮ ನಾನು ನಿವೇದಿತನ ಅರೆಸ್ಟ್ ಮಾಡಿಸಿರೋದಕ್ಕೆ ಕಾರಣ ಇದೆ. ಪೊಲೀಸ್ನವರು ತಂದಿರೋ ಸಾಕ್ಷಿ ಪ್ರಕಾರ ನಿವೇದಿತ ಇವತ್ತು ತಪ್ಪಿತಸ್ಥೆ. ನಿವೇದಿತ ವಿರುದ್ಧ ಬೇಕಾದಷ್ಟು ಸಾಕ್ಷಿಗಳಿದೆ, ಅವರು ಅಪ್ಪಾಜಿ ಕೊಲೆನಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ತೋರಿಸೋದಕ್ಕೆ. DGP ಅವರು ಮತ್ತು ಬಿಂಗ ಅವರು ಆ ಎಲ್ಲ ಸಾಕ್ಷಿಗಳನ್ನು ತಂದು ನನ್ನ ಮುಂದಿಟ್ಟು ನಿವೇದಿತ ನನ್ನ ಹೆಂಡತಿ ಅನ್ನೋ ಕಾರಣಕ್ಕೆ ಆ ಸಾಕ್ಷಿಗಳನ್ನೆಲ್ಲ ಬದಿಗಿಟ್ಟು ನಿವೇದಿತನ ಅರೆಸ್ಟ್ ಮಾಡಬೇಡಿ ಅಂತ ಹೇಳೋದಕ್ಕಾಗ್ತಾ ಇರಲಿಲ್ಲ. ಏನು ಸಾಕ್ಷಿಗಳಿವ್ಯಪ್ಪ ಅಂಥದ್ದು? ಮೊದಲನೇದಾಗಿ ಚಿತ್ತರಂಜನ್. ಚಿತ್ತರಂಜನ್ ಮತ್ತು ನಿವೇದಿತ ಕ್ಲಾಸ್ಮೇಟ್ಸ್. ಬಾಂಬ್ ಬ್ಲಾಸ್ಟ್ ಆದ ದಿವಸ ಚಿತ್ತರಂಜನ್ ಕೂಡ ಐದಿಗೆ ಹೋಗಿದ್ದಂತೆ. ಆಮೇಲೆ ನಾಪತ್ತೆ ಆದ, ಆದರೆ ಇತ್ತೀಚೆಗೆ ಪೊಲೀಸರ ಕೈಯಲ್ಲಿ ಸಿಕ್ಕಾಕೊಂಡ. ಅವನು ಪೊಲೀಸರಿಗೆ ಹೇಳಿಕೆ ಕೊಟ್ಟಿದ್ದಾನೆ, ಅದನ್ನು ಪೊಲೀಸರು ಡಿಕ್ಟಾಫೋನಲ್ಲಿ ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ ಅವನು ಸ್ಪಷ್ಟವಾಗಿ ಹೇಳಿದ್ದಾನೆ, ಅಪ್ಪಾಜಿ ಕೊಲೆ ಸಂಚಿಗೆ ಕಾರಣ ನಿವೇದಿತ ಮತ್ತು ಇನ್ನು ಕೆಲವರು ಅಂತ. ನಿವೇದಿತಾನೇ ಶರ್ಮಿಳಾಗಿ ಹೇಳಿದ್ದಂತೆ ಚಿತ್ತರಂಜನನ್ನು ಐ ಬಿ ಕರ್ಕೊಂಡು ಬರೋದಕ್ಕೆ. ಅಷ್ಟೇ ಅಲ್ಲ ಅಮ್ಮ, ಬಾಂಬ್ ಇಡೋದಕ್ಕೆ ಅಂತ ನಿವೇದಿತ ಚಿತ್ತರಂಜನ್ಗೆ 2 ಲಕ್ಷ ರೂಪಾಯಿ ಕೂಡ ಕೊಟ್ಟಿದ್ದಾರಂತೆ. ಆ ಚಿತ್ರರಂಜನ್ ಯಾರೋ ಏನು? ಅವನ ಹೇಳಿಕೆಗೆ ಯಾಕಷ್ಟು ಇಂಪಾರ್ಟೆನ್ಸ್ ಕೊಡ್ತಾ ಇದ್ದೀರಾ? ಅವನು ಸುಳ್ಳು ಹೇಳಿರ್ಬೋದಲ್ವಾ? ಆಯ್ತಮ್ಮ, ಚಿತ್ತರಂಜನ್ ಸುಳ್ಳು ಹೇಳ್ತಿದ್ದಾನೆ ಅಂತ ಇಟ್ಕೊಳ್ಳೋಣ, ಆದರೆ ನಿವೇದಿತ ಕೂಡ ಅನುಮಾನ ಬರೋ ಥರ ನಡ್ಕೊಂಡಿದ್ದಾರೆ. ಅಮ್ಮ ಅವತ್ತು ನೀವೇ ಇದ್ರಲ್ವಾ ಮನೆಯಲ್ಲಿ, ಅರ್ಬನ್ ಡೆವಲಪ್ಮೆಂಟ್ ಸೆಕ್ರೆಟರಿ ಬಂದಾಗ ಅವ್ರ ಎದುರುಗಡೆ ನಿವೇದಿತ ಏನು ಹೇಳಿದ್ರು ಹೇಳಿ? ನಮ್ಮ ಅಪ್ಪಾಜಿನ ಗುಂಡಿಟ್ಟು ಕೊಂದುಬಿಡ್ಬೇಕು ಅಂತ ಹೇಳಿಲ್ವಾ? ಅಲ್ಲಪ್ಪ ದೇವಾನೇ, ಅವಳೇನೋ ಆವೇಶದಲ್ಲಿ ಹಾಗಂದಿರ್ತಾಳೆ, ಹಾಗಂತ ಮಾವನ ನಿಜವಾಗ್ಲೂ ಕೊಂದು ಬಿಡ್ತಾಳ ಅವಳಂತಾಳು ನಿಮ್ಗೆ ಅನ್ಸುತ್ತಾ? ಅಮ್ಮ ಅದು ಹಾಗಲ್ಲಮ್ಮ, ನಿವೇದಿತ ಆವೇಶದಲ್ಲಿ ಹಾಗೆ ಮಾತಾಡಬಹುದು, ಆದರೆ ಇನ್ನೊಂದು ಸಾರಿ ಅಂದರೆ IB ನಲ್ಲಿ ಸುಮಾರು ಜನ ಪೊಲೀಸರು ಎದುರುಗಡೆ ಅಪ್ಪಾಜಿನ ಬಾಂಬ್ ಇಟ್ಟು ಕೊಂದು ಬಿಡಬೇಕು ಅಂತ ಹೇಳಿದಾರಂತೆ. ನಿವೇದಿತ ಹಾಗೆ ಹೇಳಿದ ಮೇಲೆ ಅಪ್ಪಾಜಿ ಅದೇ ಜಾಗದಲ್ಲಿ ಬಾಂಬ್ ಬ್ಲಾಸ್ಟಲ್ಲಿ ಸತ್ತಿದ್ದಾರೆ. ಇವೆಲ್ಲ ಸಾಕ್ಷಿಗಳು ನಿವೇದಿತ ವಿರುದ್ಧ ನಿಂತಿದೆ. ನಿವೇದಿತ ತಮ್ಮ ಮೇಲ್ IDಯಿಂದ ನಿರ್ಮಲಾಗೆ ಒಂದು ಮೇಲ್ ಕಳಿಸಿದ್ದಾರೆ, ಅದರಲ್ಲಿ ಅಪ್ಪಾಜಿ ಕೊಲೆ ಸಂಚಿನ ಬಗ್ಗೆ ಬರೆದಿದ್ದಾರೆ. ಇಲ್ಲಪ್ಪ, ಅವಳು ಹಾಗೆ ಬರೆಯೋಕ್ಕೆ ಸಾಧ್ಯವೇ ಇಲ್ಲ. ಇದು ಯಾರ್ದೋ ಪಿತೋರೆ ಅವಳನ್ನು ಸಿಕ್ಕಾಗಿಸ್ಬೇಕು ಅಂತ. ಸಮಾಧಾನ ಮಾಡ್ಕೊಳ್ಳಿ ಶಾರದಮ್ಮ. ದೇವು ಇವ್ರು ಹೇಳ್ತಾ ಇರೋದು ಸರಿ ದೇವಮ್ಮ.
ನಿವೇದಿತ ಹಾಗೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ನನಗೇನೋ ನಿಮ್ಮ ಅಪ್ಪಾಜಿ ಕೊಲೆನಲ್ಲಿ ನಿವೇದಿತ ಅಂತ ಸಿಕ್ಕಾಕಿಸ್ಬೇಕು ಅಂತ ಯಾರೋ ಪಿತೂರಿ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಇರಬಹುದಮ್ಮ, ನಿವೇದಿತ ತಪ್ಪಿತಸ್ಥೆ ಅಂತ ತೋರಿಸೋದಕ್ಕೇನೆ ಯಾರೋ ಈ ಸಾಕ್ಷ್ಯಗಳನ್ನೆಲ್ಲ ಸೃಷ್ಟಿ ಮಾಡಿರಬಹುದು. ಆದರೆ ಆ ಸಾಕ್ಷ್ಯಗಳನ್ನೆಲ್ಲ ಸುಳ್ಳು ಅಂತ ಹೇಳೋದಕ್ಕಾಗತ್ತಾ? ನೀವೇ ಯೋಚನೆ ಮಾಡಿ. ನ್ಯಾಯಾಲಯ ಅದನ್ನು ತೀರ್ಮಾನ ಮಾಡುತ್ತೆ. ನಾನು ಅದನ್ನೆಲ್ಲ ಸುಳ್ಳು ಅಂತ ಹೇಳಿದರೆ ಹೆಂಡತಿನ ಬಚಾವ್ ಮಾಡೋದಕ್ಕೆ ಹೀಗೆ ಹೇಳ್ತಾ ಇದ್ದಾನೆ ಅಂತ ಅನ್ಕೋತಾರೆ. ಮಾವ, ನಾನು ನಿವೇದಿತನ ಅರೆಸ್ಟ್ ಮಾಡೋದಕ್ಕೆ ಆರ್ಡರ್ ಕೊಟ್ಟಿರಬಹುದು. ನಾನು ಉಪಮುಖ್ಯಮಂತ್ರಿಯಾಗಿ ನಾನು ಡ್ಯೂಟಿ ಮಾಡಿದ್ದೀನಿ ಅಷ್ಟೇ. ಆದರೆ ನನ್ನ ಮನಸ್ಸಿಗೆ ಚೆನ್ನಾಗಿ ಗೊತ್ತಿದೆ, ನಿವೇದಿತ ಈ ಕೊಲೆ ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಈಗ ನಿವೇದಿತ ಈಗ ಈ ಕೇಸು ನ್ಯಾಯಾಲಯಕ್ಕೆ ಹೋಗುತ್ತೆ. ಅವರು ಕೊಲೆ ಮಾಡಿಲ್ಲದೆ ಇರೋದ್ರಿಂದ ನಿರಪರಾಧಿ ಅಂತ ಪ್ರೂವ್ ಆಗಿ ಆಚೆ ಬಂದೇ ಬರ್ತಾರೆ. ಅಲ್ಲಿವರೆಗೂ ಈ ಅಗ್ನಿಪರೀಕ್ಷೆಯನ್ನು ಅವ್ರು ಎದುರಿಸಲೇಬೇಕು, ಬೇರೆ ದಾರಿನೇ ಇಲ್ಲ. ಕೆಂಡದ ಹಾಸಿಗೆ ಕಲಿಸಿದೆ ಜೀವನ ಪಾಠ.